ಬರ್ತೀನಿ ಅಂತ ಹೇಳಿದ್ರು, ಯಾಕೆ ಬರಲಿಲ್ಲ? ಅಂಬಿಕಾ, ಹಲೋ ಅರವಿಂದ್, ಅಪರೂಪವಾಗಿ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಹೊರಟಿದ್ದೀರಾ? ಅಂಬಿಕಾ, ಪ್ರತಿನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ. ಅಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟಿ ಬಂದಿರುವುದೇ ನಿಮಗಾಗಿ. ನಿಮ್ಮ ಹೃದಯದ ಹಂದರ ಶಾಶ್ವತವಾಗಿರಲು ಪಣ ತೊಟ್ಟಿದೆ ನನ್ನ ಮನ. ಪ್ರೇಮದ ಪ್ರತೀಕವಾಗಿ ಬಂದಿರುವ ನಿಮ್ಮ ಪ್ರೀತಿ ಮುಂದೊಂದು ದಿನ ನೀವೇ ನನ್ನ ಭಾವಿ ಪತಿಯಾಗುವುದೆಂದು ಭಾವಿಸಿಕೊಂಡಿದ್ದೇನೆ. ಮೇಲಾಗಿ ಇದಕ್ಕಾಗಿ ತಾವು ಭಯಪಡುವ ಕಾರಣವಿಲ್ಲ. ನೀವು ನನ್ನ ತಾಯಿ ತಮ್ಮ, ಅಂದ್ರೆ ನನ್ನ ಸೋದರ ಮಾವ ಎಂದಿದ್ರು ನಾನು ನಿಮ್ಮವಳೇ. ಆದರೂ ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ಏನಿದೆಯೋ ಗೊತ್ತಾಗ್ತಾ ಇಲ್ಲ. ನಮ್ಮ ಗುರಿ ಮುಟ್ಟುವವರೆಗೆ ನಮ್ಮನ್ನ ಹೆತ್ತವರಿಗೆ ನಾವೆಂದೂ ವಿರೋಧವಾಗಬಾರದು. ಅದರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ನನ್ನ ಹೆತ್ತಪ್ಪ ನನ್ನ ಮನಸ್ಸಿಗೆ ನೋವಾಗುವಂತೆ ಎಂದೂ ನಡೆದುಕೊಂಡಿಲ್ಲ. ನನ್ನ ತಾಯಿ ತೀರಿಕೊಂಡ ಮೇಲೆ ಅಂದಿನಿಂದ ಇಂದಿನವರೆಗೂ ನನ್ನನ್ನು ಮುದ್ದಾಗಿ ಬೆಳೆಸಿ ವಿದ್ಯೆ ಕೆಲಸಿ ನನ್ನ ಮನ ಗೆದ್ದವರೊಂದಿಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾನೆ. ನಾಳೆನೇ ಈ ವಿಷಯವನ್ನು ನಮ್ಮ ತಂದೆಯವರಿಗೆ ತಿಳಿಸ್ತೀನಿ. ನಿನ್ನನ್ನು ಒಪ್ಪಿಕೊಳ್ಳೋ ನಿನ್ನ ನಂಬಿಕೆ ನನ್ನಲ್ಲಿದೆ. ಒಂದು ವೇಳೆ ನಿಮ್ಮ ತಂದೆ ಒಪ್ಪದಿದ್ರೆ? ಕೆಟ್ಟದ್ದನ್ನು ನಾವು ಯಾವತ್ತೂ ಬಯಸಬಾರ್ದು ಅರವಿಂದ್. ಒಳ್ಳೆಯದನ್ನೇ ಬಯಸಬೇಕು. ಅಂದಾಗಲೇ ಮಾತ್ರ ದೇವರು ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ನನ್ನ ಬಯಕೆಯ ಬಾಗಿಲು ಯಾವತ್ತೂ ಮುಚ್ಚಿಲ್ಲ. ನನ್ನ ಹೆತ್ತಪ್ಪ ಒಂದು ವೇಳೆ ಒಪ್ಪದೇ ಇದ್ರೆ ನಮ್ಮ ಪ್ರೀತಿ ಎಷ್ಟೇ ಪ್ರಳಯವಾದರೂ ಚಿಂತೆ ಇಲ್ಲ. ನನ್ನ ಪ್ರಾಣದ ಅರಿವು ತೊರೆದು ನಿಮ್ಮ ಪ್ರೇಮದ ಸಂಗಾತಿ ಆಗ್ತೀನಿ. ಇದಕ್ಕೆ ಶಿವನ ಸಾಕ್ಷಿ ಮಾಡಿ ಹೇಳಿದೆ. ಅರವಿಂದ್, ಒಂದು ವೇಳೆ ನೀವೇ ನನ್ನನ್ನು ಮರೆತು ಮತ್ತೊಂದು ಹೆಣ್ಣನ್ನು ಮದುವೆಯಾದ್ರೆ? ಅಂಬಿಕಾ, ಈ ಮಾತು ನನ್ನ ಕನಸಿನಲ್ಲಿಯೂ ಸಹ ನೆನೆಸಲಾರೆ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೂ ಸಹ ಅದು ವಿಷವಾಗುತ್ತದೆ. ಮರೆತು ಮಲಗಿದರೆ ಆಕಾಶನೇ ಕತ್ತರಿಸಿ ತಲೆ ಮೇಲೆ ಬಿದ್ದಂತಾಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನ ಮನದಲ್ಲಿ ಯಾವತ್ತೂ ಇಲ್ಲ. ಬದುಕಿದರೆ ನಿನ್ನೊಂದಿಗೆ ಆನಂದವಾಗಿ ಬದುಕುವೆ, ಸತ್ರೆ ನಿನ್ನೊಂದಿಗೆ ಆನಂದವಾಗಿ ಸತ್ತು ಸ್ವರ್ಗ ಸೇರುವೆ. ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ. ನಾನು ಅಷ್ಟೇ ಅರವಿಂದ್. ಈ ದೇಹದ ದೇವರೇ ನೀವೆಂದು ನಾನು ತಿಳಿದುಕೊಂಡಿದ್ದೇನೆ. ಈಗ ನಾವಿಬ್ಬರು ಮಾನಸಿಕವಾಗಿ ಮದುವೆಯಾದಂತೆಯೇ ಸರಿ. ಮತ್ತೆ ಮದುವೆ ಎಂಬ ಮೂಢನಂಬಿಕೆಗೆ ಮುತ್ತಿಡುವುದು ಬೇಡ. ಹೆತ್ತವರ ಒಪ್ಪಿಗೆ ಪಡೆದ್ರೆ ಸಾಕು. ಬದುಕೆಂಬ ದೋಣಿ ಇಲ್ಲಿ ನಗುನಗುತ್ತಾ ಸಾಗಿದ್ರೆ ಅದೇ ನಮಗೆ ಸ್ವರ್ಗ. ಅಂಬಿಕಾ, ಸ್ವರ್ಗ, ಸಿರಿ, ಸಂಪತ್ತು ಇವೆಲ್ಲ ಯಾವುದು ಬೇಡ. ನನಗೆ ಬೇಕಾಗಿರುವುದು ನಿನ್ನ ಪವಿತ್ರವಾದ ಪ್ರೇಮ, ಶ್ರೀಮಂತಿಕೆಯ ಶೀಲ, ಸ್ವರ್ಗದ ಸಮಾನತೆಯ ಈ ನಿನ್ನ ಸೌಂದರ್ಯ, ಶ್ರೀಗಂಧದ ಪರಿಮಳದಷ್ಟು ಪರಿಶುದ್ಧವಾದ ಈ ನಿನ್ನ ಗುಣ. ಇದರ ಮುಂದೆ ಆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು, ಕೀಳಾಗಿ ಕಾಣುವುದು. ಅರವಿಂದ್, ನನ್ನನ್ನು ತುಂಬ ವರ್ಣಿಸ್ತಾ ಇದ್ದೀರಾ. ಅಷ್ಟೊಂದು ರೂಪವತಿಯೇ ನಾಡು. ಅಷ್ಟು ಬೇಗ ನನ್ನ ಗುಣಗಳನ್ನು ಅರಿತುಕೊಂಡಿದ್ದೀರಾ? ಅಂಬು ಅಂಬು ಅಂಬು, ಈ ನಿನ್ನ ಸೌಂದರ್ಯದ ಮುಂದೆ ಆ ರಂಭೆ, ಊರ್ವಶಿ, ಮೇನಕೆ, ಶಿಲೋತ್ತಮೆ ಸಮಾನ. ಆ ಬ್ರಹ್ಮ ಬಲು ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಪಣತಿಯಲ್ಲಿ ದೀಪ ಹಚ್ಚಿ ಹುಡುಕಿದರೂ ನಿನ್ನಂಥ ಗುಣವಂತೆ ಸಿಗುವುದು ಕಷ್ಟ. ನೀನು ಅಪ್ಪಟ ಚಿನ್ನ. ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ? ಚಿನ್ನ ವಾಸಿಸುವ ವಸತಿ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ನೀನು ಬಂಗಾರದ ಗಿನಿ ಎಂದು ನನ್ನ ಹೃದಯದಲ್ಲಿ ಭದ್ರವಾಗಿ ಇಟ್ಟುಕೊಂಡಿದ್ದೇನೆ. ಮತ್ತೆ ಯಾರಾದ್ರೂ ಕದ್ದಾರು ಜೋಕೆ ಅರವಿಂದ್? ಕದಿಯಲು ಅದೇನು ಹೊರಗಿನವರ ವಸ್ತು ಅಲ್ಲ, ನನ್ನ ಎದೆಯಲ್ಲಿ ಮುಚ್ಚಿಕೊಂಡಿದ್ದೇನೆ.
ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ. ಅದನ್ನು ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಆದಷ್ಟು ಬೇಗ ಈ ವಿಷಯವನ್ನ ನಮ್ಮ ಮನೆಯಲ್ಲಿ ತಿಳಿಸಿ ನಾವಿಬ್ರು ಸತಿಪತಿಗಳಾಗೋದೇ ಒಳ್ಳೆಯದು. ನಾಳೆನೆ ನನ್ನ ತಂದೆಯವರಿಗೆ ವಿಷಯ ತಿಳಿಸ್ತೀನಿ. ಹೌದು, ಒಂದು ವೇಳೆ ನಮ್ಮ ತಂದೆಯವರು ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ಏನಂತ ಹೇಳಬೇಕು? ವರದಕ್ಷಿಣೆ ನನಗೇನು ಬೇಡ. ನಿನ್ನ ತೂಕ ಇದೆಯಲ್ಲ, ನಿನ್ನ ತೂಕದಷ್ಟು ಚಿನ್ನ ಕೊಡಬೇಕು ಅಂತ ಹೇಳು, ಅಷ್ಟೇ ಸಾಕು. ಹೌದಾ? ಹೌದು. ಅಷ್ಟೊಂದು ಚಿನ್ನ ಎಲ್ಲಿಂದ ತರಬೇಕು? ನೋಡು, ನೀನು ನನ್ನ ಮದುವೆಯಾಗಿ ನಮ್ಮ ಮನೆಗೆ ಬರ್ತೀಯಲ್ಲ, ಬಂದ್ರೆ ಮುಗಿದು ಹೋಯ್ತು. ಚಿನ್ನ ಬಂದಂತೆ. ಅಂದ್ರೆ ಇದೇ ಚಿನ್ನ, ಇದೇ ಬಂಗಾರ. ಈ ಬಂಗಾರದ ಗೊಂಬೆ ನನ್ನ ಮನೆಗೆ ಬಂದ್ರೆ ಚಿನ್ನ ಬಂದಂತೆ. ಹೋಗಿಪ್ಪ, ನೀವು ಸುತ್ತಿ ಬೆಳೆಸಿ ಕವಿಗಳಂತೆ ಮಾತನಾಡ್ತೀರಾ. ಹೆಚ್ಚು ಹೊತ್ತು ನಿಮ್ಮ ಮುಂದೆ ನಿಲ್ಲುವುದೇ ಬೇಡ. ಮತ್ತೆ ನನ್ನ ಮೇಲೂ ಯಾವುದಾದ್ರೊಂದು ಕವನ ಕಟ್ಟಿದ್ರು ಕಟ್ಟಬಹುದು ನೀವು. ಕವನ ಕಟ್ಟಬಹುದೇನು? ಈಗಾಗಲೇ ಕವನ ಕಟ್ಟಿದ್ದಾಗಿದೆ. ಹಾಡುವ ಸಿರಿಕಂಠ ಬೇಕಾಗಿದೆ. ಆ ಕಂಠ ನೀನಾಗೋಕೋಗಿಲೆ. ನನಗೆ ನಾಚಿಕೆ ಆಗತ್ತೆ. ನೀನು ನಾಚಿಕೊಂಡ್ರ ನಿನ್ನ ಮುಖದೊಳಗ ಚಂದ್ರನ ಕಳೆ ಎದ್ದು ಕಾಣತೈತಿ. ಈ ನಿನ್ನ ನಗುವಿನೊಳಗ ಆ ನಗೆ ನವಿಲು ಗರಿಬಿಚ್ಚಿ ಕುಣಿದಾಡುತ್ತೈತಿ. ನೀನು ಮುತ್ತು ಕೊಟ್ರ ನನ್ನ ಎದೆಯೊಳಗ ಪ್ರೀತಿಯ ಜಲಪಾತ ಹರಿದ. ಆ ನಿನ್ನ ಮುತ್ತಿನ ಮತ್ತಿನೊಳಗ ನನ್ನ ಮನಸ್ಸು ಮೈ ಮರೆತು ನಲಿದಾಡುತ್ತೈತಿ. ಕೊಡುಬಾರೆ ಮುತ್ತ, ಯಾರೆಲ್ಲ ಸುತ್ತ. ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು ಹುಟ್ಟವಾಗಿ ಸವಿಯಾದ ಕನಸಾಗಿ ಮನವಿಯಾರೆಯ ಹಾಡಿದೆ. ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು ಅಲ್ಲೇ ನಡೆಯುವಾಗ ನೀನು ಬಂದ ನೀರಿನವೆಲ್ಲಂದು ಕುರಿದಂತೆ ಚಂದ್ರ. ಅಲ್ಲಿ ನಡೆಯುವಾಗ ಧ್ವನಿಯೇನು ಚಂದ್ರ, ಅದು ಗಿರಿಯಂತೆ ಮಾತೆಲ್ಲ ಅಂದ. ಜೊತೆಯಾಗಿ ನಡೆದಾಗ ಮಧುಮಾಸವು ಬಂದಿದೆ. ಮಾತು ಮುತ್ತು ನಿನ್ನ ಮುತ್ತು ತಂದೆ ಮತ್ತು ಅಂಬಿಕಾ, ಅರವಿಂದ್, ಮತ್ತೆ ನಿನ್ನ ಭೇಟಿ ನಾಳೆ ಇದೇ ಟೈಮ್. ಬಾಯ್.